ಅಡಗಿದುದು ಸಭೆ ಹಲವು ರತ್ನದ ಗಳೆಗಳಲ್ಲಿ ಆಯುಧ ಕಿರೀಟದ ಹೊಳಹಿನಲ್ಲಿ ಬಾಹು ಪ್ರತಾಪದ ಶೌರ್ಯ ತೇಜದಲ್ಲಿ ಥಳಥಳಿಸುತ್ತಲಿ ಸೂರ್ಯ ಕೋಟಿಯ ಚೆಲುವಿಕೆಯ ಮೀರಿರೆ ಮೃದಂಗದ ಕಳಕಳಕ್ಕೆ ಸರಿಯಾಗಿ ಕುಣಿಯುತ್ತಲಿರ್ತ ಭೃಂಗೀಶ. ಈ ಪದ್ಯವು ಒಂದು ದಿವ್ಯವಾದ ಸಭೆಯ ವರ್ಣನೆಯೊಂದಿಗೆ ಆರಂಭವಾಗಿ ಅಲ್ಲಿ ನಡೆಯುತ್ತಿರುವ ಅದ್ಭುತ ನೃತ್ಯದೊಂದಿಗೆ ಮುಕ್ತಾಯವಾಗುತ್ತದೆ. ಸಭೆಯ ಅಲಂಕಾರ ಮತ್ತು ವೈಭವ. ಸಭೆಯು ಹೇಗೆ ಕಂಗೊಳಿಸುತ್ತಿದೆ ಎಂದರೆ ಅಲ್ಲಿ ನೆರೆದಿರುವವರ ಮೈಮೇಲಿನ ನವರತ್ನಗಳ ಆಭರಣಗಳ ಕಾಂತಿ, ಅವರು ಹಿಡಿದಿರುವ ಆಯುಧಗಳ ಹೊಳಪು ಮತ್ತು ತಲೆಯ ಮೇಲಿರುವ ಕಿರೀಟಗಳ ಪ್ರಭೆಯಿಂದ ಇಡೀ ಸಭೆಯೇ ಮಿನುಗುತ್ತಿದೆ. ಆ ಬೆಳಕು ಕೇವಲ ಆಭರಣದ್ದಲ್ಲ, ಅಲ್ಲಿರುವ ಪ್ರಭುವಿನ ಅಥವಾ ನಾಯಕನ ಪರಾಕ್ರಮ ಮತ್ತು ದಿವ್ಯ ತೇಜಸ್ಸಿನಿಂದ ಸಭೆಯು ಬೆಳಗುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಸೂರ್ಯನ ತೇಜಸ್ಸನ್ನು ಮೀರಿದ ಕಾಂತಿ. ಆ ಸಭೆಯ ಪ್ರಭೆಯು ಎಷ್ಟು ಪ್ರಖರವಾಗಿದೆ ಎಂದರೆ ಅದು ಕೋಟಿ ಸೂರ್ಯರು ಒಟ್ಟಿಗೆ ಸೇರಿದರೆ ಉಂಟಾಗುವ ಸೂರ್ಯಕೋಟಿಯ ಚಲುವನ್ನು, ಬೆಳಕನ್ನು ಮೀರಿದಂತೆ ಥಳಥಳಿಸುತ್ತಿದೆ. ಭೃಂಗೀಶನ ನೃತ್ಯ. ಇಂತಹ ವೈಭವದ ಸಭೆಯಲ್ಲಿ ಮೃದಂಗದ ನಾದಕ್ಕೆ ಸರಿಯಾಗಿ ಭೃಂಗೀಶನು ಕುಣಿಯುತ್ತಿದ್ದಾನೆ. ಮೃದಂಗದ ಶಬ್ದ ಕಳಕಳ ಮತ್ತು ತಾಳಕ್ಕೆ ತಕ್ಕಂತೆ ಅತ್ಯಂತ ಲಯಬದ್ಧವಾಗಿ ಮತ್ತು ಆವೇಶಭರಿತವಾಗಿ ಆತ ನೃತ್ಯ ಮಾಡುತ್ತಿರುವುದು ಸಭೆಯ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಮುಖ್ಯಾಂಶಗಳು. ತೇಜಸ್ಸು. ಸಭೆಯು ಕೇವಲ ದೀಪಗಳಿಂದಲ್ಲ, ರತ್ನ, ಆಯುಧ ಮತ್ತು ಶೌರ್ಯದ ತೇಜಸ್ಸಿನಿಂದ ಬೆಳಗುತ್ತಿದೆ. ಉಪಮೆ. ಇಲ್ಲಿನ ಪ್ರಕಾಶವನ್ನು ಕೋಟಿ ಸೂರ್ಯರ ಬೆಳಕಿಗೆ ಹೋಲಿಸಲಾಗಿದೆ. ಲಯ. ಮೃದಂಗದ ಧ್ವನಿಗೆ ಪೂರಕವಾಗಿ ಭೃಂಗೀಶನ ಪಾದವಿನ್ಯಾಸ ನಡೆಯುತ್ತಿದೆ. ಗಮನಿಸಿ, ಈ ಪದ್ಯವು ಶಿವನ ಆಸ್ಥಾನದಲ್ಲಿ ಭೃಂಗೀಶನು ನರ್ತಿಸುವ ಸಂದರ್ಭವನ್ನು ಅಥವಾ ಅಂತಹದ್ದೇ ಶೌರ್ಯಪ್ರಧಾನವಾದ ರಾಜಸಭೆಯ ಗಾಂಭೀರ್ಯವನ್ನು ಎತ್ತಿ ತೋರಿಸುತ್ತದೆ.